ಇದ್ರ ಬಗ್ಗೆ ನೀವು ತನಿಖೆ ಮಾಡ್ರಿ. ಇವಾಗ ಒಂದ್ ವೇಳೆ ನನಗೆ ದುಡ್ಡು ಕೊಟ್ಟಿದ್ರೆ ನಾ ಈ ಊರಾಗ ಇರ್ತಿದ್ದಿಲ್ಲ. ದುಡ್ಡು ತಗೊಂಡು ಎಲ್ಲಾದ್ರೂ ದೂರ ಹೋಗಿ ಸೆಟ್ಲ್ ಆಗ್ತಿದ್ದೆ. ಬಪ್ಪರೆ ಮಗಳ, ಯಾರ್ದೋ ದುಡ್ಡು ಎಲ್ಲವನ್ನ ಜಾತ್ರಿ. ಮೇಡಮರೇ, ನಾನು ಶಂಕರ ಎಷ್ಟು ಚಂದ ಜೀವನ ಮಾಡ್ಕೊಂಡು ಹೋಗ್ತಿದ್ವಿ. ಈ ಪ್ರೀತಮ ನನಗ ಇಲ್ಲದ್ದು ಸಲ್ಲದ್ದು ಹೇಳಿ ತಲೆಯಾಗ ತುಂಬಿ ಪ್ರೀತಿ ಪ್ರೇಮ ಅಂತೇಳಿ ತಲೆ ಕೆಡಿಸಿದ್ದೆ. ಮೇಡಮ್, ಅಷ್ಟೊಂದು ಶಂಕರ್ ಮೇಲೆ ಇವ್ರಿಗೆ ಪ್ರೀತಿ ಇದ್ರೆ ಆ ಶಂಕರನ ಯಾಕೆ ಮದ್ವೆ ಆಗಿಲ್ಲ ಅಂತ ಕೇಳಿ. ಈ ಸತ್ಯನ ನನಗ ತಿಳ್ಕೊಳ್ಳೋದು ಅಗತ್ಯ ಇತ್ತ. ಅಲ್ಲ ಮೇಡಮ್, ಇವಳೇನಾದ್ರೂ ಒಂದ್ ವೇಳೆ ಶಂಕರನ ಮದ್ವೆ ಆಗಿದ್ರೆ ಈ ಸೋನಲ್ನ ಶಂಕರ್ ಸುಮ್ನೆ ಬಿಡ್ತಿದ್ರ? ನನ್ನ ಹೆಂಡತಿ ನನ್ಗೆ ಮೋಸ ಮಾಡಿದಾಳೆ ಅಂತ ಪೊಲೀಸ್ ಸ್ಟೇಷನ್ಗೆ ಬಂದು ಕಂಪ್ಲೇಂಟ್ ಕೊಡ್ತಾ ಇದ್ರು. ಮೇಡಮ್, ಇವಳು ಮುಖ ನೋಡಿ ಇವಳನ್ನ ಇನ್ನೋಸೆಂಟ್ ಅಂತ ತಿಳ್ಕೊಬೇಡಿ. ಇವಳು ತುಂಬಾ ಖತರ್ನಾಕ್ ಇದ್ದಾಳೆ. ಯಪ್ಪ, ಇಬ್ಬಳಾರು ಭಾರಿ ಖತರ್ನಾಕ್ ಅದಿರಿ. ಹಾ, ಹಂಗೇನ ಸುಲಭ ಕಣ್ಣಂಗ್ ಕಾಣಂಗಿಲ್ಲ ನೀವಿಬ್ರು. 7 ಕೆರಿ ನೀರ ಕುಡ್ದಿರಿ. ಏನೇ ಸೋನಲ್, ಪೊಲೀಸರ ಮುಂದೆನೆ ಸುಳ್ಳು ಹೇಳ್ತೀಯೇನೆ? ಶಂಕರನ ಮದ್ವೆ ಮಾಡ್ಕೊಳ್ಳದೆ ನನ್ನ ಗಂಡನ ಹತ್ರ ನನ್ನ ಕಳಿಸಿ ನನ್ನ ಗಂಡನ ಮನೆಯಲ್ಲಿ ಇರೋದಕ್ಕೆ ಜಾಗ ಮಾಡಿಕೊಡಿ ಅಂತ ಸುಳ್ಳಾಗಿ ಎಷ್ಟು ದೊಡ್ಡ ಡ್ರಾಮಾನ ಮಾಡಿದ್ಯಲ್ಲ ಯವ್ವ. ಪ್ರೀತಮ್, ಸೋನಲ್, ನೀವಿಬ್ರಲ್ಲಿ ಯಾರ ಅಪರಾಧಿ ಅಂತ ಇತ್ಯರ್ಥ ಆಗ್ಬೇಕು ಅಂತಂದ್ರೆ ನೀವಿಬ್ರಲ್ಲೂ ಯಾರು ಕೂಡ ಒಂದ್ ಚಿಕ್ಕ ವಿಷಯನ ಮುಚ್ಚಿಡದೆ ಎಲ್ಲಾ ನಿಜಾನ ಹೇಳಿದ್ರೆ ಮಾತ್ರ ನಿಮ್ಮಿಬ್ರಲ್ಲಿ ಶಂಕರ್ ಅವ್ರಿಗೆ ಯಾರು ಮೋಸ ಮಾಡಿದ್ದೀರಿ ಅಂತ ನಾವು ಕಂಡುಹಿಡಿಬಹುದು. ಮೇಡಮ್ ಅವರೇ, ನಾನಂತೂ ಏನು ಮುಚ್ಚಿಡಂಗಿಲ್ರಿ, ಎಲ್ಲ ಖರೇನ ಹೇಳ್ತೇನೆ. ಅರೆ ಮೇಡಮ್, ಈ ಸೋನಲ್ ಬಗ್ಗೆ ತುಂಬಾನೇ ರಹಸ್ಯ ಇದೆ. ಎಲ್ಲಾನು ನಿಮ್ ಮುಂದೆ ಹೇಳ್ತೀನಿ. ಇವಳಿಗೆ ಮಾತ್ರ ಕಠಿಣ ಶಿಕ್ಷೆ ಕೊಡ್ಬೇಕು. ಲೈ ಲೋಫರ್ ನನ್ನ ಮಗನೇ, ನನ್ ರಹಸ್ಯ ಹೇಳ್ತೀಯಾ? ನಿನ್ ರಹಸ್ಯ ಒಂದು ಬಿಡದಾಗೆ ಎಲ್ಲ ಮೇಡಮ್ ಮುಂದೆ ಹೇಳ್ತೀನಿ. ವೀಕ್ಷಕರ, ದಯಮಾಡಿ ಕ್ಷಮಿಸ್ರಿ, ಇವತ್ತು ನನಗೆ ವಿಡಿಯೋ ಹಾಕಕ್ಕಾಗಿಲ್ಲ. ಯಾಕಂದ್ರೆ ನಾನು ಹಾಸ್ಪಿಟಲ್ಗೆ ಹೋಗಿದ್ದೆ. ಸೊ ಅಲ್ಲಿ ಬೆಳಗ್ಗೆ ಹೋದಕ್ಕೆ ನಾನು ಈಗ 7 ಗಂಟೆ ಟ್ರೈನಿಗೆ ಊರಿಗೆ ಬಂದೇನ್ರಿ. ಸ್ನೇಹಿತ ಲಕ್ಷ್ಮೀ ಕೌಜಗೇರಿ ಅವರು ಕಮೆಂಟ್ ಮಾಡಿದ್ರು, ಅವರ ಅಣ್ಣನ ಮಗನಾದ ಧನುಷ್ ಪುಟ್ಟನಿಗೆ ನಮ್ಮ ಎಡಿ ಹಳ್ಳಿಕಿಡ್ಡಿ ಕಾಮಿಡಿ ಕಾರ್ಟೂನ್ ವತಿಯಿಂದ ಧನುಷನಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸೋಣ. ಪುಟ್ಟ, ಆ ದೇವರು ನಿನಗೆ ವಿದ್ಯಾ ಬುದ್ಧಿ ಆಯುಷ್ಯ ಆರೋಗ್ಯವನ್ನ ಕರುಣಿಸಲಿ ಅಂತ ನಾನು ಪ್ರಾರ್ಥನೆ ಮಾಡ್ತೀನಿ. ಸ್ನೇಹಿತರೆ, ಈ ಶಾರ್ಟ್ ವಿಡಿಯೋಕ್ಕೆ ಕೂಡ ನಿಮ್ದೊಂದು ಲೈಕ್ ಕೊಡ್ರಿ. ಇಷ್ಟ ಆಗಿದ್ರೆ ಶೇರ್ ಮಾಡ್ರಿ. ಯಾರಾದರೂ ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ರಿ. ಜೊತೆಗೆ ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡ್ರಿ.